ಅಮ್ಮ ತಾಯಿ ದುರ್ಗಾ ಪರಮೇಶ್ವರಿ, ಹಗಲೆಲ್ಲ ಕಷ್ಟಪಟ್ಟು ದುಡಿದವರಿಗೆ ಸುಖವಿಲ್ಲ. ರೈತರು ಬೆಳೆದ ಬೆಳೆಯಲ್ಲಿ ಮಾರುಕಟ್ಟೆಯಲ್ಲಿ ಸರಿಯಾದ ಬೆಲೆ ಇಲ್ಲ. ಅಷ್ಟೇ ಅಲ್ಲ, ಕೂಲಿ ಮಾಡುವ ಕೂಲಿಗಾರರು ಕೂಲಿ ತಕ್ಕಂತೆ ಸಂಬಳವಿಲ್ಲ. ಬಡವರ ಹೊಟ್ಟಿ ಮೇಲೆ ಹೊಡೆದು ಬಡವರ ರಕ್ತವನ್ನು ಹೀರಿ ನಿಂತ ಕೆಟ್ಟ ಶ್ರೀಮಂತರಿಗೆ ಅಟ್ಟಹಾಸ ಕೊನೆವಿಲ್ಲವೇ ತಾಯಿ? ಹೇಳು ತಾಯಿ, ಹೇಳು. ದಯ ತೋರು ದೇವಿ ಶ್ರೀ ದ್ಯಾಮ ತಾಯಿ, ದಯ ತೋರು ದೇವಿ ಶ್ರೀಯಲ್ಲ ತಾಯಿ. ಕರುಣಿಸಿ ಕಾಪಾಡು, ಕರುಣಿಸಿ ಕಾಪಾಡು ನೀ ನನ್ನ ತಾಯಿ. ದಯ ತೋರು ದೇವಿ ಶ್ರೀಯಲ್ಲ ತಾಯಿ, ದಯ ತೋರು ದೇವಿ, ದಯ ತೋರು ದೇವಿ ಶ್ರೀಯಲ್ಲ ತಾಯಿ. ಬಡವರ ಮೇಲೆ ಕರುಣಿರಲಿ ತಾಯೇ, ಬಡವರ ಮೇಲೆ ಕರುಣಿರಲಿ ತಾಯೇ. ಕರುಣಿಸಿ ಕಾಪಾಡು, ಕರುಣಿಸಿ ಕಾಪಾಡು ನೀ ನನ್ನ ತಾಯೇ. ದಯ ತೋರು ದೇವಿ ಶ್ರೀಯಲ್ಲಮ್ಮ ತಾಯಿ, ದಯ ತೋರು ದೇವಿ ಶ್ರೀಯಲ್ಲಮ್ಮ ತಾಯಿ, ದಯ ತೋರು ದೇವಿ, ದಯ ತೋರು ದೇವಿ, ದಯ ತೋರು ದೇವಿ ಶ್ರೀಯಲ್ಲಮ್ಮ ತಾಯಿ. ಯಾರು? ನೀನು ಯಾರು? ಮೇಲೆ ಕುಳಿತು ತ್ರಿಶೂಲ ಹಿಡಿದು ಅಂದರೆ ನೀನು ಧನ್ಯನಾದೆ ತಾಯಿ, ಧನ್ಯನಾದೆ. ನಿನ್ನ ದಣೆ ಕೇಳಿ ನಾನೇ ಪುಣ್ಯವಂತ ಪೂಜಾರಿ. ಈ ನನ್ನ ಬಡವನನ್ನು ಆಸೆ ಈಡೇರಿಸು ತಾಯಿ, ಈಡೇರಿಸು. ಬಂದೆ ಭಕ್ತ, ನಿನ್ನ ಕನಸನ್ನು ನನಸಾಗಲು ಆ ತಾಯಿ ಈ ಭೂಮಿಗೆ ಅವತರಿಸಿ ಬಂದಿದ್ದಾಳೆ. ಕೇಳು ಭಕ್ತ, ನಿನಗೇನು ವರ ಬೇಕು ಕೇಳು. ಧನ್ಯನಾದಿ ತಾಯಿ, ನಿನ್ನನ್ನು ಕಂಡು ನಾನು ಪುಣ್ಯವಂತೆ ಪೂಜಾರಿ. ಆದರೆ ನನ್ನ ಕಷ್ಟವನ್ನು ಎಲ್ಲ ಈಡೇರಿಸು ತಾಯಿ, ಈಡೇರಿಸು. ಬಡವರ ಮೇಲೆ ಅತ್ಯಾಚಾರ ಮಾಡುತ್ತಿರುವ ಕೆಟ್ಟ ಶ್ರೀಮಂತರಿಗೆ ಅಟ್ಟಹಾಸವೇ ಕೊನೆವಿಲ್ಲ ತಾಯಿ. ಹೇಳು ತಾಯಿ, ಹೇಳು. ಆ ಅಟ್ಟಹಾಸವನ್ನು ಮೆಟ್ಟಿ ಮುರಿಯುವುದಕ್ಕಂತ ತಾಯಿ ಈ ಭೂಮಿಗೆ ಅವತರಿಸಿ ಬಂದಿದ್ದಾಳೆ. ನೋಡ್ತಾ ಇರು, ಇನ್ಮೇಲಿಂದ ಆ ದುಷ್ಟರಿಗೆ ಶಿಕ್ಷೆ ಆಗೇ ಆಗುತ್ತದೆ. ಹೆಣ್ಣ ಮೇಲೆ ಮಕ್ಕಳ ಮೇಲೆ ಅತ್ಯಾಚಾರ ನಡೆಯುವುದನ್ನು ನಿಲ್ಲಿಸುತ್ತೇನೆ. ಬಡವರ ಕಷ್ಟವನ್ನು ದೂರ ಮಾಡುತ್ತೇನೆ. ಸಂಗೊಳ್ಳಿ ರಾಯನಂತ ಹುಲಿಯಾಗಿ ಪುಂಡರಿಗೆ ಬುದ್ಧಿ ಕಲಿಸೋದಕ್ಕೆ ಬಂದೇ ಬರ್ತಾನೆ. ಅವತಾರ ನೆತ್ತು ಗಂಡು ಹುಲಿಯಾಗಿ ಈ
ಯಜಮಾನ